ಎವ್ರಿಬಡಿ ಹೇಗಿದ್ದೀರಾ ಎಲ್ಲರೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಸೊ ಇದು ನಮ್ಮ ಸ್ಯಾಂಡಿಯಾಗೋ ವೆಕೇಷನ್ ಸೀರೀಸಲ್ಲಿ ಥರ್ಡ್ ಡೇ. ಸೊ ನಾವು ಲಿಟಲ್ ಇಟಲಿ ಏರಿಯಾ ಹತ್ರ ಬಂದಿದ್ದೀವಿ. ಹಾಗೆಯೇ ಇಲ್ಲಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಏರಿಯಾ. ಫುಡ್ ಹಾಲ್ ಒಳಗೆಲ್ಲ ನಾವು ಹೋಗಲಿಲ್ಲ, ಬಟ್ ಅಲ್ಲಿ ಆ್ಯಕ್ಚುಲಿ ನಾವು ಹೋಗಿದ್ದು ಸೆಪ್ಟೆಂಬರ್ ಟೈಮಲ್ಲಿ. ಅಕ್ಟೋಬರಲ್ಲೆಲ್ಲ ಸಮ್ ಫೆಸ್ಟಿವಲ್ ಎಲ್ಲ ನಡೀತಾ ಇತ್ತು. ಮತ್ತು ರೆಸ್ಟೋರೆಂಟ್ ಆಪ್ಷನ್ಸ್ ಎಲ್ಲ ತುಂಬಾ ಇತ್ತು ಲಿಟಲ್ ಇಟಾಲಿನಲ್ಲಿ. ಆ್ಯಂಡ್ ನಾವು ಅಲ್ಲಿಂದ ಆ್ಯಕ್ಚುಲಿ ನಾನು ಹೇಳ್ದಂಗೆ ವಾಕ್ ಮಾಡ್ಕೊಂಡು ಬೇರೆ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಲೋ, ನಾವಿವತ್ತು ಲಿಟಲ್ ಇಟಲಿ ಸೈಡ್ ಬಂದಿದ್ದೀವಿ. ಸೊ ಇದೊಂದು ಸ್ಯಾಂಡಿಯಾಗೋದಲ್ಲಿ ಒನ್ ಆಫ್ ದ ಮೋಸ್ಟ್ ವಿಸಿಟೆಡ್ ಏರಿಯಾ ಲಿಟಲ್ ಇಟಲಿ. ಫುಲ್ ರೆಸ್ಟೋರೆಂಟ್ಸ್, ಕ್ಯಾಫೆ ಎಲ್ಲ ಇದೆ. ಆ್ಯಂಡ್ ಇಲ್ಲಿಂದ ನಾವು ವಾಟರ್ ಫ್ರಂಟ್ ಹತ್ರ ಹೋಗ್ತಾ ಇದ್ದೀವಿ. ಸೊ ವಾಟರ್ ಫ್ರಂಟ್ ಹತ್ರ ತುಂಬ ಜಾಗಗಳಿದೆ, ಸೀಪೋರ್ಟ್ ವಿಲೇಜ್ ಅಂತೆಲ್ಲ. ಸೊ ತೋರಿಸ್ತೀನಿ, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. I've seen a lot of change, been through a lot of pain. Some things are not the same as they were a year ago, but all will be okay. I move on each and every day. The past is where it stays, way back a year ago. I've changed for the better this time. I thought I would never be fine. I strive just to say I'm alright. And for the first time in a ಸ್ಯಾಂಡಿಯಾಗೋ ಮೋಸ್ಟ್ಲಿ ಈ ಥರ ಸೀ ಫೇಸಿಂಗ್ ಇರುವಂಥ ಜಾಗಗಳೇ ಜಾಸ್ತಿ. ಸೊ ಸೀಪೋರ್ಟ್ ಸಖತ್ ಒನ್ ಆಫ್ ದ ಫೇಮಸ್ ಏರಿಯಾಸ್ ನಾನು ಹೇಳ್ದಂಗೆ. ಇಲ್ಲಿ ಎಷ್ಟೊಂದು ಬೋಟ್ ಟೂರ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಒನ್ ಆಫ್ ದ ಫೇಮಸ್ ಓಲ್ಡೆಸ್ಟ್ USS ಶಿಪ್ ಇದೆ, ಮಿಡ್ವೇ ಶಿಪ್. ತೋರಿಸ್ತೀನಿ ನಿಮಗೆ. ಅಲ್ಲಿ ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ವಾ, ಅದೇನೆ 1946 ಇದು ಒನ್ ಆಫ್ ದ ಫಸ್ಟ್ ಶಿಪ್ ಸಬ್ ಆರ್ಟಿಕ್ ರೀಜನಲ್ಲಿ ಇದನ್ನು ಆಪರೇಟ್ ಮಾಡಿದರು. ಅದಾದಮೇಲೆ 1 ವರ್ಷ ಆದಮೇಲೆ ಈವನ್ ಜರ್ಮನ್ V2 ರಾಕೆಟ್ನ ಲಾಂಚ್ ಮಾಡಿದ್ರು. ಇದನ್ನು ಆಮೇಲೆ 2004 ಮ್ಯೂಸಿಯಂ ಥರ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಲಾಂಗೆಸ್ಟ್ ಸರ್ವಿಂಗ್ ಶಿಪ್ ಅಂತಲೇ ಹೇಳ್ಬೋದು ಇದು. ತುಂಬ ವಾರ್ಗಳಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದೆ. ಮತ್ತು ನಾವು ಆ್ಯಕ್ಚುಲಿ ಮ್ಯೂಸಿಯಮಿಗೆ ಹೋಗೋಕ್ಕಾಗಲಿಲ್ಲ. ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ನಮಗೆ ಆ ಟೈಮಿಗೆ ಟಿಕೆಟ್ ಸಿಗಲಿಲ್ಲ. ತುಂಬ ಜನ ಇದರಲ್ಲಿ ಸೇಲರ್ಸ್ ವರ್ಕ್ ಮಾಡಿದ್ದಾರೆ. ಆಲ್ಮೋಸ್ಟ್ 2 ಲಕ್ಷ ಸೇಲರ್ಸ್ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ನಾವು ನೆಕ್ಸ್ಟ್ ಟೈಮ್ ಹೋದಾಗ ಈ ಮ್ಯೂಸಿಯಮ್ಗೆ ಹೋಗಲೇಬೇಕಂತ ಅನ್ಕೋತಾ ಇದ್ವಿ. ಆ ಏರಿಯಾದಲ್ಲಿ ಆ್ಯಕ್ಚುಲಿ ಜಾಸ್ತಿ ಏನು ಮಾಡೋ ಅಂಥ ಆ್ಯಕ್ಟಿವಿಟೀಸ್ ಇಲ್ಲ. ಜಸ್ಟ್ ಬೋಟ್ ರೈಡೆಲ್ಲ ಹೋಗ್ಬೋದು. ಇಲ್ಲ ಅಂತ ಅಂದರೆ ಈ ಥರ ಮ್ಯೂಸಿಯಂ ವಿಸಿಟ್ಸ್ ಎಲ್ಲ ಮಾಡ್ಬೋದು. ತುಂಬ ಚೆನ್ನಾಗಿತ್ತು ಆವತ್ತಿನ ದಿವಸ ವೆದರ್. ಸೊ ಒಂಥರ ನಮಗೆ ರಿಲ್ಯಾಕ್ಸಿಂಗ್ ವೆಕೇಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಸ್ಯಾಂಡಿಯಾಗೋದಲ್ಲಿ ಯಾವಾಗ ಚಳಿ ಇರುತ್ತೆ, ಯಾವಾಗ ಬಿಸಿಲು ಬರುತ್ತೆ ಹೇಳೋದಕ್ಕೆ ಆಗೋದಿಲ್ಲ. ಇವನ್ ಸಿಯಾಟಲಲ್ಲೂ ಅಷ್ಟೇ. ನಾವು ಅಬ್ಸರ್ವ್ ಮಾಡಿದ ಪ್ರಕಾರ ಸಾಯಂಕಾಲ ಆದಂಗೆ ಒಂದು ಸ್ವಲ್ಪ ಚಳಿ ಸ್ಟಾರ್ಟ್ ಆಗ್ತಾಯಿತ್ತು, ಬಿಕಾಸ್ ಸೀ ಸೈಡ್ ಆದ್ದರಿಂದ. ಅಲ್ಲಿ ಇವಾಗ ತುಂಬಾ ಅಟ್ರಾಕ್ಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಈ USS ಮಿಡ್ವೇ ಮ್ಯೂಸಿಯಂ. ಬಿಕಾಸ್ ಆಲ್ಮೋಸ್ಟ್ 1 ಮಿಲಿಯನ್ಗಿಂತ ಜಾಸ್ತಿ ವಿಸಿಟರ್ಸ್ ಇದ್ದಾರೆ, ಎಸ್ಪೆಷಲಿ USS ಮಿಡ್ವೇ ಮ್ಯೂಸಿಯಮಿಗೆ. ಸೊ ಹಾಗಾಗಿ ಅಲ್ಲಿರೋದು ಸ್ಮಾಲ್ ಬಿಸ್ನೆಸ್ ಅವರಿಗೆಲ್ಲನೂ ಅವ್ರಿಗೂ ತುಂಬ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಆ್ಯಂಡ್ ಮಕ್ಕಳಿಗೆ ತುಂಬಾ ಫ್ಯಾಸಿನೇಟಿಂಗ್ ಆಗಿರುತ್ತೆ. ಯಾಕಂದರೆ ಅದರ ಹಿಸ್ಟ್ರಿ ಎಲ್ಲ ನೋಡ್ತಾ ಇದ್ದರೆ, ಇಲ್ಲಿ ಇವಾಗ ನಮ್ಮ ಇಂಡಿಯಾದಲ್ಲಿನೂ ಹಿಸ್ಟ್ರಿನಲ್ಲಿ ನಮ್ಮ ಹಿಸ್ಟ್ರಿ ಬಗ್ಗೆ ಎಲ್ಲ ಓದ್ತೀವಲ್ವ, ಅದೇ ಥರನೇ ಇಲ್ಲೂ. ಹಾಗೆ ಯಾವ ಕ್ಯಾಪ್ಟನ್, ಸೇಲರ್ಸ್ ಅವರ ಲೈಫ್ನ ಸ್ಯಾಕ್ರಿಫೈಸ್ ಎಲ್ಲ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಅಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮೇಲ್ಗಡೆ ಎಲ್ಲ ನೋಡ್ಬೋದು, ಪ್ಲೇನ್ಸ್ ಎಲ್ಲ ಇದೆ ಶಿಪ್ ಮೇಲೆ. ಸಖತ್ ದೊಡ್ಡದಿದೆ ಅದು.
ಸೊ ಯಾರಾದರೂ ಸ್ಯಾಂಡಿಯಾಗೋ ವೆಕೇಷನ್ನ ಪ್ಲ್ಯಾನ್ ಮಾಡ್ತಾಯಿದ್ರೆ ಮಸ್ಟ್ ವಿಸಿಟ್ USS Midway ಮ್ಯೂಸಿಯಮ್. Long time I'm alright. I've seen a lot of change, been through a lot of pain. Some things are not the same as they were a year ago, but all will be okay. I move on each and every day. The past is where it stays, way back a year ago. I'm not falling, I'll push all my chips and call all in. I'll bet on myself, you keep stalling. I hear destiny and it's calling. I'll keep my head up high through the downs and lows, and we're all going life, still nobody. ಸೊ ಆ ಶಿಪ್ ಏರಿಯಾಯಿಂದ ಸ್ವಲ್ಪ ಮುಂದೆ ಹಾಗೇ ವಾಕ್ ಮಾಡ್ಕೊಂಡು ಬಂದರೆ ಇಲ್ಲಿ ರೆಸ್ಟೋರೆಂಟ್ಸ್ ಇದೆ ಮತ್ತು ಮಕ್ಕಳಿಗೆ ಪ್ಲೇ ಏರಿಯಾ ಆ ಥರ ಎಲ್ಲ ಇತ್ತು. ಸೊ ನಾವಿಲ್ಲಿ ಸೀಪೋರ್ಟ್ ವಿಲೇಜ್ ಹತ್ರ ಬಂದಿದ್ದೀವಿ. ಆ್ಯಂಡ್ ಒಂಥರ ಸ್ಮಾಲ್ ವಿಲೇಜ್ ಸೆಟ್ಟಿಂಗ್. ಇಲ್ಲಿ ಶಾಪ್ಸ್ ಇದೆ ಮತ್ತು ರೆಸ್ಟೋರೆಂಟ್ಸ್ ಎಲ್ಲ ಇದೆ, ಐಸ್ ಕ್ರೀಮ್ ಶಾಪ್ಸ್ ಎಲ್ಲ ಇದೆ. ಸೊ ಇಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಆ್ಯಕ್ಚುಲಿ ಇಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಇವತ್ತು. ಸೊ ಇಲ್ಲೇ ಲಿಟಲಿ ಮತ್ತು ಸೀಪೋರ್ಟ್ ವಿಲೇಜ್ ಇಲ್ಲೇ ಸುತ್ತಮುತ್ತ ಸುತ್ತಾಡಿ ವಾಪಸ್ ಹೋಗೋದಂತ. ಸೊ ಇವತ್ತೇನು ಅಷ್ಟೊಂದು ಪ್ಲ್ಯಾನ್ಸ್ ಇಲ್ಲ ಎಕ್ಸ್ಟ್ರಾ, ರಾತ್ರಿ ನೋಡಬೇಕು ಏನು ಮಾಡೋದಂತ. Knows, but I'ma choose what's right and take what comes and goes, and ain't no one in life holding me back no more. I've seen a lot of change, been through a lot of pain. Some things are not the same as they were a year ago, but all will be okay. I move on each and every day. The past is where it stays, way back a year ago. Back a year ago. ಸೊ ಸಾಯಂಕಾಲ ಸಡನ್ನಾಗೆ ಜೋರಾಗಿ ಮಳೆ ಬಂದುಬಿಡ್ತು. ಹಾಗಾಗಿ ನಾವು ಇಲ್ಲಿಂದ ಡೈರೆಕ್ಟ್ ಅರ್ಲಿ ಡಿನ್ನರ್ಗೆ ಹೋಗಿ ನಮ್ಮ ಡೇನ ಎಂಡ್ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ಎಲ್ಲಿಗೆ ಹೋಗಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಅಲ್ಲಿ ತನಕ ಎಲ್ಲರೂ ಟೇಕ್ ಕೇರ್, ಬಿ ಹ್ಯಾಪಿ ಆ್ಯಂಡ್ ಲಾಟ್ಸ್ ಆಫ್ ಲವ್ ಟು ಆಲ್ ಆಫ್ ಯು. ಆ್ಯಂಡ್ ವ್ಲಾಗ್ ಸ್ವಲ್ಪ ಡಿಲೇ ಆಗಿತ್ತು ಬಿಕಾಸ್ ಆಫ್ ಸೋ ಮೆನಿ ರೀಸನ್ಸ್. ನಾನು ಬರೋ ವ್ಲಾಗ್ಸ್ಗಳಲ್ಲೆಲ್ಲ ಹೇಳ್ತೀನಿ ಏನಂತ. ಸೊ ವೇಟ್ ಮಾಡ್ತಾಯಿರಿ. ಟೇಕ್ ಕೇರ್, ಲವ್ ಯು ಆಲ್, ಬಾಯ್.